ಅಲ್ಲಲ್ಲ, ನಿಮಗೆ ಅನಿಸುತ್ತೆ ನೀವು ಹೊರಗಡೆಯಿಂದ ಅಂದರೆ ಅದನ್ನು ಹೇಳಿಬಿಡ್ತೀನಿ, ತಾವು ಕರ್ನಾಟಕ ಅಷ್ಟೇ ಸೀಮಿತ ಇಲ್ಲ, ಮುಂಬೈಯಲ್ಲಿ ದೊಡ್ಡ ಸಿಟಿಯಲ್ಲಿ ನಾವು ಮೂರನೇ ನಂಬರಲ್ಲಿ ಹಾಲು ಮಾರ್ತಾಯಿದ್ದೀರಿ. ಫಸ್ಟ್ ಅಮೂಲ್, ಸೆಕೆಂಡ್ ಗೋಕುಲ್, ಥರ್ಡ್ ನಂದಿನಿ. ಪೂನಾದಲ್ಲಿ ಮಾರ್ಕೆಟ್ ಇದೆ, ನಾಗ್ಪುರಲ್ಲಿ ಇದೆ, ಹೈದರಾಬಾದ್ ಇದೆ, ಗೋವಾದಲ್ಲಿ ಮಾಡ್ತಿದೆ. ನಿಮಗೆ ಇನ್ನೊಂದು ಹೇಳ್ಬೇಕಂದ್ರೆ ತೆಲಂಗಾಣ, ಆಂಧ್ರ, ಅಂಗನವಾಡಿ ಮಕ್ಕಳಿಗೆ ನಾವು ತಿಂಗಳಿಗೆ 1.5 ಕೋಟಿ ಲೀಟರ್ ಹಾಲು ಸಪ್ಲೈ ಮಾಡ್ತೀವಿ, ಅಲ್ಲಿ ಮಾಡ್ತದೆ. ಡಿಫೆನ್ಸ್ಗೆ ಸುಮಾರು 50 ಲಕ್ಷ ಲೀಟರ್ ಹಾಲು ಹೋಗುತ್ತೆ ನಮ್ಗೆ. ಮಾರ್ಕೆಟ್ದಾಗೆ ಎಲ್ಲಿಲ್ಲ ಅಂದರೆ ಅಮೂಲ್ದವ್ರು ಏನು ಮಾಡ್ತಾರಂದರೆ, ಸೊ ಜಾಸ್ತಿ ಅವ್ರದ್ದು ಏನೊಂದು ಟರ್ನ್ ಓವರು, ಒಂದು ಪ್ರಾಫಿಟ್ ಬರ್ತಿದ್ದಿಲ್ಲ, ಅದ್ರೊಳಗೆ ಒಂದು 10% ಆ್ಯಡ್ಗನ ಜಾಸ್ತಿ ಖರ್ಚು ಮಾಡ್ತಾರೆ ಅವ್ರು. ಅಂದರೆ ಇಲ್ಲೇ ಟಿ ವಿ, ಪ್ರಿಂಟ್ ಮೀಡಿಯಾ ಎಲ್ಲ ಅಡ್ವರ್ಟೈಸ್ ಜಾಸ್ತಿ ಇರೋದು ಸ್ವಲ್ಪ ಇದೆ. ನಾವು ಅಡ್ವರ್ಟೈಸಲ್ಲಿ ನಾವು ಬಂದ ನಂತರ ಸ್ಟಾರ್ಟ್ ಮಾಡಿದ್ದೀವಿ, ನೀವು ನೋಡಿರಬೇಕು. ಸೊ ಮುಂದಿನ ದಿನಮಾನದಲ್ಲಿ ನೆಕ್ಸ್ಟ್ 23-24 ಒಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತೀವಿ. ಅಲ್ಲ ಮಾರ್ಕೊಂಡು ಮಾಡೋಕ್ಕಲ್ಲ, ಅಲ್ಲಲ್ಲ ನಂದಿನಿ ರೇಟ್ ಕಡಿಮೆ ಇದೆ ರೀ, ಅಮೂಲ್ ಜಾಸ್ತಿ ಇದೆ. ಇಲ್ಲ ಅಲ್ಲ ಕಡಿಮೆ ಇದೆ, ನಮ್ಮ ಕಡೆ ಜಾಸ್ತಿ ಗ್ರಾಹಕರು ಬರಬೇಕಲ್ಲ, ಜಾಸ್ತಿ ಇದೆಲ್ಲ ಯಾಕೆ ಹೋಗ್ತಾರೆ. ಅದಕ್ಕೆ ನಾವು ಮುಂದಿನ ದಿನಮಾನದಲ್ಲಿ, ನಾನು ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ನಾವು 10 ತಿಂಗಳು ಹೇಳಿದ್ದೇನೆ, ಹಾಲಿನ ರೇಟ್ ಜಾಸ್ತಿ ಮಾಡೋಣ, ಜಾಸ್ತಿ ಮಾಡಿದಂಥ ರೈತರಿಗೆ ಅದಕ್ಕೆ ಕೊಡೋಣ ಅಂತೇಳಿ, ಪಾಸ್ ಆನ್ ಮಾಡೋಣ ಅಂತೇಳಿ. 10 ತಿಂಗಳ ನಂತರ ಆಗೋದಿಲ್ಲ, ನಾವು ಚುನಾವಣೆ ಮುಗಿದ ನಂತರ ಕೆಲವೊಂದು ಪ್ಲ್ಯಾನ್ ಇದೆ ಮಾಡ್ಕೋತೀವಿ. ತಮ್ಮ ಮುಖಾಂತರ ನಂದಿನಿ ಅಮೂಲ್ ಇಶ್ಯೂನ ಇಲ್ಲೇ ಮುಗಿಸ್ಬೇಕು, ರಾಜ್ಯದ ಎಲ್ಲ ಗ್ರಾಹಕರು, ರೈತರು, ಎಲ್ಲ ಜನ ಅಂತೇಳಿ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ. ಅಲ್ಲ ಅದಕ್ಕೋಸ್ಕರ ನಾನು ಇವತ್ತು ಪ್ರೆಸ್ ಮಾಡಿ ಅದಕ್ಕೆ ಎಷ್ಟಾಗುತ್ತೆ ಸಂದೇಶ ಕಳಿಸ್ತಾ ಇದ್ದೀನಿ, ಮತ್ತು ಬೇರೆ ಬೇರೆಯವ್ರ ಮುಖಾಂತರನೂ ಮಾತಾಡೋಕೆ ಹೇಳ್ತಾ ಇದ್ದೀನಿ. ಸೊ ಅಂದರೆ ನಮ್ಮ ರೈತರು, ನಮ್ಮ ಜನನು ಭಾಳ ಬುದ್ಧಿವಂತರಿದ್ದಾರೆ, ಎಲ್ಲ ಯೋಚನೆ ಮಾಡ್ಯಾಕಂದ್ರೆ ಈಗ 3 ವರ್ಷದ ಮಾತಾಡಿದ ಚುನಾವಣೆ ಬಂದಾಗ ಮಾತಾಡಿದ್ರೆ ಅಂದರೆ ಇದ್ರ ಬಗ್ಗೆನೂ ಥಿಂಕ್ ಮಾಡ್ತಾರೆ. ಸೊ ಆ ಥರ ಏನು ಎಫೆಕ್ಟ್ ಆಗೋದಿಲ್ಲ ಅಂತ ನಾನು ಅನ್ಕೋತೀನಿ. ಗುಜರಾತ್ ಅಮೂಲ್ಗೆ ಒಂದು ದಿನ ಹೋಗಿಲ್ಲ ರೀ, ನಾನು NCDFI ಡೈರೆಕ್ಟರ್ ಅದೇ, ನ್ಯಾಷನಲ್ ಕೋಆಪರೇಟಿವ್ ಫೆಡರೇಷನ್, ಅಲ್ಲಿ ಮೀಟಿಂಗ್ ಹೋಗಿರ್ತಂದ್ರೆ ಅಮೂಲ್ ಕಡೆ ಹೋಗೋದಿಲ್ಲ ರೀ, ಆ ಬೇರೆ ಸಂಸ್ಥೆ ಡೈರೆಕ್ಟರ್ ಅದೇ ಅಲ್ಲಿ ಹೋಗ್ತೈತಂದ್ರೆ.